ಟೋಟಲ್ ಸರ್ವಿಸ್ ಮಾಡಿಸಿದ್ದೆ ಒಂದು 3 ಮಂತ್ಸ್ ಆವಾಗ ಬಂತು. ಬಿಲ್ ಕೇಳಿದರೆ ಶಾಕ್ ಆಗೋಗ್ತೀರ. ನಾನೇ ಆಫು 11,500 ಇಟ್ಟಿದ್ದೆ ಗುರು. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಏನಿಲ್ಲ, ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಬರೋಣ ಅಂತ ಸುಮ್ಮನೆ ಬರ್ತಾಯಿದ್ದೀನಿ. ಮೋಟೋ ವ್ಲಾಗ್ ಮಾಡೋಕ್ಕೆ ಏನು ಕೆಲಸ ಇಲ್ಲ, ಏನಿಲ್ಲ. ಸೊ ನೋಡಿದ್ರಲ್ಲ, ಇಂಟರ್ವ್ಯೂ ವಿಡಿಯೋ ಇನ್ನೂ ಬರ್ತಾನೆ ಇರ್ತವೆ, ನೋಡ್ತಾಯಿರಿ. ಇವಾಗ ತಾನೇ ಪೆಟ್ರೋಲ್ ಹಾಕ್ಸ್ಕೊಂಡು ಬಂದ್ವಿ. ಸುಮಾರು ಏನಂದ್ರು 1.5 ಗಂಟೆ ಅನ್ಕೊತೀನಿ. ಬೆಳಗ್ಗೆ ಹೋಗ್ಬೇಕಂದ್ರೆ ನಮ್ಮ ಮಳೆ ಒಂದು ಸ್ವಲ್ಪ ಇನ್ಸಿಡೆಂಟ್ ನಡೆದೋಯ್ತು. ನಮ್ಮ ಮಗ ಹೋಗಿ ಬೇರೆ ಗಾಡಿ ಗುದ್ದೆಲ್ಲ ಮಾಡಿ ಹೇಗೆ ಮಾಡ್ಯಾನಂದರೆ, ಇವನ ಏನಿಲ್ಲ, ಖಾಲಿ ರೋಡ್ ಈ ಥರನೇ ಇದೆ. ಸ್ವಲ್ಪ ಒಂದು ಬ್ರೇಕರ್ ಟೈಪು, ಬ್ರೇಕರ್ ಇತ್ತು ಕಿತ್ತಾಕಿದ್ದಾರೆ, ಸ್ವಲ್ಪ ತಗ್ಗಿದೆ. ಒಂದು ಗಾಡಿ ಅಲ್ಲಿಂದ ಬರ್ತಾಯಿದೆ. ಅಣ್ಣ ಮತ್ತು ಅವ್ರ ಮಗಳಿರ್ಬೇಕು, ಯಾರಿರ್ಬೇಕು ಗೊತ್ತಿಲ್ಲ, ಕರ್ಕೊಂಬರ್ತಿದ್ದಾನೆ. ಆ ಗಾಡಿ ಶೇಕ್ ಆಯ್ತು ಅಂತೇಳಿ ಇವನು ಶೇಕ್ ಮಾಡೋಕ್ಕೂ ಇವನು ಸೀದಾ ಹೋಗಿ ಗುದ್ದುಬಿಟ್ಟಿದ್ದಾನೆ. ಸೊ ಆ ಥರ ಆಕ್ಸಿಡೆಂಟ್ ಆಯ್ತು. ಹೆಂಗಾಯ್ತು, ಅವ್ನು ಓಡೋಗ್ಬಿಟ್ಟವನೆ. ನಮ್ಮ ಹಳೆಯ ಗಾಡಿ ಬಿಟ್ಟು ಅಲ್ಲೇ ಓಡೋಗ್ಬಿಟ್ಟವನೆ. ಅವ್ರಿಗೇನೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದಾರೆ ಕೇಳ್ಪಟ್ಟೆ. ಸೊ ಅಷ್ಟೇ ಗೊತ್ತಿರೋದು, ಮುಂದೆ ಏನಿಲ್ಲ ಸೀನು. ನಮ್ಮ ಜೊತೆ ನಮ್ಮ ಮಲ್ಲಿ ಬಂದವನೆ. ಇಂಟರ್ವ್ಯೂ ಬಾಯ್ಸ್ ಮಚ್ಚ ಕರೆಕ್ಟ್ ಕೂತ್ಕೊಳ್ಳಿ. ಈ ಸೈಡ್ ವಜೆ ಆಗೋಕುಂತಿದ್ದೀನಿ ಈಗ. ಬಿಡು. ಸೊ ಕಾಲೇಜ್ ಕೂಡ ಸ್ಟಾರ್ಟ್ ಆಯಿತು. ಬ್ಲಾಗ್ ಮಾಡೋಕ್ಕೂ ಹೋಗಲಿಲ್ಲ, ಟೈಮ್ ಇರಲಿಲ್ಲ. ಯಾಕಂದರೆ ನಾವು ಅಪ್ಪ ಅಮ್ಮರು ಊರಿಗೆ ಹೋಗೋದು, ಅದಕ್ಕೆ ಹೋಗೋದು, ಇದಕ್ಕೆ ಹೋಗೋದು ಮಾಡಿಬಿಟ್ರು. ಸೊ ಅದಕ್ಕೆ ಟೈಮ್ ಕೂಡ ಸಿಗಲಿಲ್ಲ. ಸೊ ಇನ್ನೇನು ಕಂಟಿನ್ಯೂ ಆಗಿ ಬರ್ತಿರ್ತವೆ ವೀಡಿಯೋಸ್ಗಳು, ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ಇನ್ನು ಇಂಟರ್ವ್ಯೂ ವೀಡಿಯೋಸ್ ಒಂದು 3 ಇರಬೇಕು. ಆ 3 ವೀಡಿಯೋ ಆದಮೇಲೆ ಈ ವಿಡಿಯೋ ಬರುತ್ತೆ. ಸೊ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ಸ್ ಕೊಡ್ತೀರಿ, ಕಮೆಂಟ್ಸ್ ಮಾಡ್ತೀರಿ. ನಿಮಗೆ ವಿಡಿಯೋ ಹೇಗೆ ಅನಿಸಿದೆ ಅಂತೇಳಿ ತಿಳ್ಕೊಂಡು ಕಮೆಂಟ್ಸ್ ಮಾಡ್ತೀರಿ. ಇಲ್ಲಿ ಲೆಫ್ಟ್ ಸೈಡ್ ಇದೆ ಏನು ಕಾಲೇಜ್ ಕಾಣ್ತಿದೆಯಲ್ಲ, ಇದು ಮಲ್ಲಿಯವ್ರ ಕಾಲೇಜ್ ನೋಡ್ರಿ. ಸ್ವಲ್ಪ ಮಲ್ಲಿಗೆ ಅವಾಗ ವಿಸಿಟ್ ಮಾಡ್ತೀರಿ. ಆ್ಯಕ್ಚುಲಿ ಬೇರೆ ಹೆಲ್ಮೆಟ್ ಹಾಕೊಂಡ್ಬಂದಿದ್ದೀನಿ ಇವತ್ತು. 46 ಹೆಲ್ಮೆಟ್ ನಮ್ಮ ಅಣ್ಣ ಹಾಕೊಂಡು ಹೋಗ್ಬಿಟ್ಟವನೆ. ಬೆಳಗ್ಗೆ ಎಲ್ಲ ಮೌಂಟ್ ಸ್ಟ್ರಾಪು, ಕ್ಲಿಪ್ಸು, ಮೈಕ್ಸ್ ಎಲ್ಲ ತೆಗೆದು ವಸ್ತು ಅವನು ಹಾಕೊಂಡು ಹೋಗ್ಬಿಟ್ಟೇನೆ ಡ್ಯೂಟಿಗೆ. ಸೊ ಅದಕ್ಕೆ ಬೇರೆ ಹೆಲ್ಮೆಟ್ ಹಾಕೊಂಡು ಬಂದೆ. ಇನ್ನೇನೋ ಗೋಪ್ರೋ ತಗೊಳ್ಳೋ ಸಮಯ ಬರ್ತಿದೆ. ಗೋಪ್ರೋ ಇಲ್ಲಾಂದರೆ ಐಫೋನೇ ತಗೋತೀನಿ. ಸೊ 2 ಸೇಮೇ ಅಲ್ಲ. ಸೊ ನೋಡೋಣ ಏನೇನಾಗುತ್ತೆ, ಏನೇನಿಲ್ಲ. ಕೇವಲ ಇನ್ನು 23 ಸಬ್ಸ್ಕ್ರೈಬರ್ ಅಷ್ಟೇ ಬಾಕಿ ಇರೋದು. ಅದನ್ನೊಂದು ಮಾಡಿಬಿಡ್ರಿ, 1000 ನೋಡೋಣ ಆಗುತ್ತೆ ಇಲ್ಲ ನಿಮ್ಮ ಕೈಲಿ ಅಂತ. ಆದರೆ ರಿವೆಂಜ್ ಅಂತ ತಿಳ್ಕೊಬೇಡ್ರಿ, ಆಟಿಟ್ಯೂಡ್ ತೋರಿಸಿದ್ದಾನೆ ಅಂತ. ಹೆಂಗಂದರೆ ನಮ್ಮ ಕನ್ನಡ ಜನಗಳು, ನಾನು ಗುಂಜಾರದವನಾದರೂ ನಾನು ಕನ್ನಡದಲ್ಲೇ ಸ್ಟಾರ್ಟ್ ಮಾಡಿದ್ದು. ಸೊ ಅದಕ್ಕೆ ಕೇಳ್ತಾ ಇದ್ದೀನಿ, 1000 ಸಬ್ಸ್ಕ್ರೈಬರ್ ಮಾಡ್ತೀರಾ ಅಂತ ನನ್ನ ಮೇಲೆ ನನಗೆ ನಂಬಿಕೆ ಇದೆ. ಸೊ ನೋಡೋಣ. ಹಾಸ್ಟೆಲ್ ಬಾಯ್ಸ್ ಎಲ್ಲ ಇವಾಗ ಏನು ಬಂದುಬಿಟ್ರಪ್ಪ.
ಇವು ಡೂಮ್ ಎಲ್ಲ ಹಂಗೆಲ್ಲ ಆಡ್ತೈತೆ ಒಂದು ಡೂಮ್ ಏನು ಕೆಲ್ಸಕ್ಕಿಲ್ಲ ನೋಡೋ ಒಂದು ಸುಮ್ಮನೆ ಹಿಡ್ಕೊಂಡಾನಂದ್ರೆ ಹಿಡ್ಕೊಂಡಾನ ಹೇಗೆ ಆಗ್ತೈತೆ ಹಂಗೆ. ಅಯ್ಯೋ ರಾಕಿಯಲ್ಲಿ ಇದೊಂದು ದೊಡ್ಡ ಸಮಸ್ಯೆ, ಒಂದು ಗೇರ್ ಬೀಳ್ತಿಲ್ಲ, ವೈರಿಂಗ್ ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ ಮಾಡಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ನಮ್ಮ ವೀಡಿಯೋಸ್ನ ನೋಡ್ತಿರ್ಬೇಕು. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೆಗೂ ನಮ್ಮ ಹತ್ರ ದುಡ್ಡು ಅಷ್ಟೊಂದು ಎಲ್ಲಿಂದ ಬರುತ್ತೆ. ಒಂದು 3-4 ಮಂತ್ ಬ್ಯಾಗೆ 11,500 ಇಟ್ಟಿದ್ದೀನಿ. ಟೋಟಲ್ ಸರ್ವಿಸ್ ಮಾಡಿಸಿದ್ದೆ ಒಂದು 3 ಮಂತ್ಸ್ ಆಗೋಗಿ ಬಂತು. ಬಿಲ್ ಕೇಳಿದರೆ ಶಾಕ್ ಆಗೋಗ್ತೀರ. ನಾನೇ ಆಫು 11,500 ಇಟ್ಟಿದ್ದೆ ಗುರು. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ. ಹಂಗಂದರೆ ಟೋಟಲಾಗಿ ಚೈನ್ ಸ್ಪ್ರಾಕೆಟು, ಆಯಿಲ್ ಚೇಂಜು, ಪೇಂಟಿಂಗು ಮಾಡಿಸಿದ್ದೆ. ಪೇಂಟಿಂಗ್ ಹೋಗ್ಬಿಡ್ತು ಮತ್ತೆ ಅದರ ಸ್ಪ್ರೇ ಪೇಂಟಿಂಗು. ವೈರಿಂಗು ಮಾಡಿಸಿದ್ದೆ, ವೈರಿಂಗ್ ಇನ್ನೂ ಮತ್ತೆ ಕುಂದಿರಲಿಲ್ಲ. ಮತ್ತು ಬ್ಯಾಕ್ ಟೈರು, ಮತ್ತು ಏನೇನೋ ಮಾಡಿಸಿದ್ದೆ, ಅಷ್ಟು ನೆನಪಿಲ್ಲ. ಇಂಡಿಕೇಟರ್ಸ್ ಹಾಕ್ಸಿದ್ದೆ, ಏನೇನೋ ಇದೆ ಆಳ್ಮೋಳು. ಟೋಟಲಾಗಿ 11,500 ಇಟ್ಟು ಬಂದ್ಬಿಟ್ಟೆ. ನೋಡಿದ್ರಾ, ಕೀ ಆನಲ್ಲಿಲ್ಲ, ನಮ್ಮ ಗಾಡಿ ಮುಂದೆ ಹೋಗ್ತಿದೆ. ಇವಾಗ ಆನ. ಇವರು ಸಹ, ಮಲ್ಲಿ ಸಹ, ಅವಿನಾಶ್ ಅವರಿಬ್ಬರು ಸೇರಿ ನನ್ನ ಲೈಫ್ ಸ್ಟೋರಿ ಬಗ್ಗೆ ಕೇಳಿದ್ದಕ್ಕೆ ನನಗೂ ಸ್ವಲ್ಪ ಖುಷಿ ಆಗೋಯಿತು. ನಾನು ಅಂಥ ಪರಿ ಯಾರಿಗೆ ಹೇಳ್ಕೊಂಡಿದ್ದಿಲ್ಲ, ಫಸ್ಟ್ ಟೈಮ್ ಅದೇ ಹೇಳಿದ್ದು.